नमस्ते नमस्ते एनर्जी नमस्ते ओके अड्डी वेदिके मेले आसीनर गण्य विशेष प्रीतिपूर्वक नमस्कार समर्पित भारतीय नारी मत हृदयांतरा नमस्कार समर्पित ना शुरुमते मोट मोदल ना इलेक् बंदे अंतने याके सूम्ने एनवाईके कड़े हे सो यार नं समय यूशली सोशल सर्विस विचार सो सूम्ने मन खाली कूद टाइम वेस्ट मे टी नोड़े मोरकिंत सूम्न इक हण अंत एनवाईके हाद्रेनारे कल सो हम एनवाईके हण बंदे नंद यूशली फाउंडेशन विश्व रूप अंत सो ना थ्रू औट द कंट्री हम टीचर्स ट्रेन मे यीतिया जीरो इनवेस्टमेंट मेले पाठ सो आलस ना निरतिरते फ्री सवैके जो ये केसवानाते सो एनवाईके ना हाद तक निन्े पुराणिक सर और अंतर्र सो ना हिंग प्रोग्राम अद सो एला तरह महिला बरलीतार सो महिना उद्देश्य नहीं हेलबा अंत को ना अंदे 100% इे आपर्चुनिटी अंत याक्र आपर्चुनिटी याके नन अन्स्तु अंतर्र सो स्वल्प ना आध्यात्मिक टच प्रयत्न मातेन सो नमक स्वामी विवेकानंद केवी सो विवेकानंद यू हेल्थ दे ओनली लीव हू लीव फॉर अदर्स अदर्स आर मोर देन डेड अलाइव अंत सो यार इतर बदकुतारो निजवागलु बदकिदंते मिक्कवरे बदकिद्दु सत्तंते अंत हौदा सो ना एंत संघटने बंदी अंतर्रे नमगेल्लरिगू खुशी आगे अटलीस्ट याकंतंद्र एनवाईके संघटने नावे बेरेतकोंड्रे नम 100% सोसाइटी एनारे माड्लिक्के अवकाश मात्र सिक्तदे सी अल्टिमेटली नावेनारू गोत्तदरी ना दिवस इल्लिंद होग्तेवे अंत जगत गोत्तदरी सो सण्णोरिद्दाग ना चूर अहंगी अहंकारदिंद वर्तिसिरबहुद दोड्डोर आग्तिद्दंग नमगे अनुभव बरलिक्के चालू आग्तद सो नंदेन नडीलिक्कत्तिल्लप्प इल्ले सो नडसों बेरे दाम विधान अंत एल्लरिगू अनुभव बंदिद्रि सो नावेन माडबेकु अंद्रे एष्टु साध्य आग्तदो नम्म कैयिंद सो ना ऐनारे देश के अथवा जगत को प्रयत्न ना हौदा यस आर नो यस सो ना ऐनारे मालिके विचार मात्वे अंतर्रे सो आव बहुत इजीली नम वेदिक कल यार अंतर्रे एनवाईके सो ना सर आगे मतलब वीरेश सर मतडोक बहुत मत कहते सो चंद कूल तामू संभाली बट एनी वे नम्बर 100% नन अन्स्त ना विषय इतने याके ना एनवाईके जो कूडुअ्र सो ना हलवर एनवाईके जो वर्क आगे प्रोजेक्ट अथवा लाइफ स्किल कोचिंग अदल कर्दीतार जो वर्क याके एनवाईके जो कूड्रे भारी दुड बेनिफिट नमगेन इद्रद वास्ट वैड कनेक्टिविटी अद सो इडी जगत सारी इडी देश भारत भागलू अद एनवाईके सो इंतल हाद्रे सर सो सल एनवाईके एंट्री आद्रे सो नहीं पूर्ति भारत एनवाईके व्यक्ति जो सल अटीस्ट भेटी आगद परिचय आगद देश ये भागद आंध्र प्रदेश अथ नम सर कूतार बंद मेलगडे डिस्ट्रिक्ट आफीसर सो आंध्र प्रदेश सो आंध्र प्रदेश मंदी सिक्तार बेरे बेरे विविध कड़ी मंदी सिक्तार कॉन्टैक्ट बेतने सो एरने निम्ग अन्स्त यू ना 100% ओपते अमौंट बे हौद्री बेल अमौंट बेड बे सो दुड बे बंद तक ना यूशली सर हेलिकती आगे नगसद सो लोन को नम्बर को बर अमौंट बर फंड बर ना हेते अंत सो वेरी सिंपल टेक्निक सल ना एनवाईके जो ना कूड़े आय्तुअ्र निम्ब संघ संस्थे जो ना एनवाईके जो ना कूड़ी अंतर्र नमद प्रोग्राम्स अल्ले हलवर जन सिक्तारे निम्ग ईडिया को यीतिया ना फंड कलेक्ट मोदी अंत यी सोशियल वर्क मे फंड कलेक्ट मोदी तान ईडिया याकंद्रेलू ईडिया गोतिरब सो ना ये केसवानी अंतर्र मनस ऐन मार्ग सिगत सो सल मनसि सल एनवाईके जो टईअप आयतु अंतर्र सो हलवारु कार्यक्रम एनवाईके सुम्मने कूडिबिडुवुदिल्ल सो डेली कार्यक्रम हाके हाक्तिर्तारे सो आ कार्यक्रम भागवहिसुवुदर मूलक निम्मदु ओळगडे इरुवंत ओंदु अंतस्सत्व एनदल्ल अदु जागृतवागुत्ते होगुत्तदे नीवु एनरे ओंदु माडबेकु अन्नुवंत ओंदु बेनिफिट बेनिफिशियल केलस माडबेकु अन्नुवंत ओंदु ऐडिया बर्तदे निमगे सो एरडनेदु अदर जोति जोति
ದುಡ್ಡನ್ನ ಯಾವ ರೀತಿಯಾಗಿ ತಗೋಬರ್ಬೋದು, ಫಂಡ್ಸ್ ಗಳನ್ನ ಹೆಂಗ್ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋದಕ್ಕೂ ಸಹ ಅವ್ರು ನಿಮಗ್ ಮಾರ್ಗದರ್ಶನ ಮಾಡ್ತಾರ. ಸೊ ಯಾರು ಅದ್ರ ಬಗ್ಗೆ ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ. ಕಿ ಹೆಂಗಪ್ಪ ಸೋಶಿಯಲ್ ಸರ್ವಿಸ್ ಅಂದ್ರೆ ಹೆಂಗ್ ಮಾಡೋದು, ಕಷ್ಟ ಆಗ್ತದಲ್ಲ, ದುಡ್ಡೇನೆ ಇಲ್ಲಾಂದ್ರೆ ಹೆಂಗ ಅಂತ ಹೇಳಿ ಸಹಜವಾಗಿ ಅನಿಸ್ತದೆ. ಮನುಷ್ಯ ಅಂದ್ಮೇಲೆ ನಮಗೂ ಹೊಟ್ಟೆದ ನಿಮಗೂ ಹೊಟ್ಟೆದ. ಸೊ ನಾವೊಂದು ಏನೇ ವಿಚಾರ ಬಂದೇ ಬರ್ತದೆ. ಬಟ್ ನನಗೆ ಭರವಸೆಯಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ ಎನ್ ವೈ ಕೆ ತ್ರೂ. ಸೊ ಎನ್ ವೈ ಕೆ ಜೊತೆ ಒಂದ್ಸಲ ಟೈ ಅಪ್ ಆದ್ರೆ ನಾವ್ಯಾರು ಹೇಳ್ಕೊಡೋ ಅವಶ್ಯಕತೆ ನಿಮ್ಗೆ ಫಂಡ್ ಕಲೆಕ್ಟ್ ಮಾಡೋದು ಹೆಂಗಂತ ನಿಮ್ ಗ್ರೂಪ್ ಒಳಗ ಚರ್ಚೆ ಆಗ್ತದೆ, ಹೆಂಗ್ ಫಂಡ್ ಕಲೆಕ್ಟ್ ಮಾಡ್ಕೋಬಹುದು ಅಂತ ಹೇಳಿ. ಸೊ ಲೀಗಲ್ ವೇದೊಳಗ ಹೆಂಗ್ ಕಲೆಕ್ಟ್ ಮಾಡ್ಕೊಂಡು ಹೆಂಗ್ ನಾವು ವರ್ಕ್ ನು ಮಾಡಬಹುದು, ಜೊತೆಗೆ ನಿಮ್ಗೆ ಅದರಿಂದ ಹೆಲ್ಪ್ ಬೆನಿಫಿಟ್ ಇರ್ತದೆ, 100% ಬೆನಿಫಿಷಿಯಲ್ ಆಗಿನೇ ಇರ್ತದೆ. ಸೊ ಹಾಗಾಗಿ ನನ್ನ ಕಳಕಳಿಯ ವಿನಂತಿ ಏನು ಅಂತಂದ್ರೆ, ಸೊ ಎನ್ ವೈ ಕೆ ಜೊತೆಗೆ ತಾವೆಲ್ಲರೂ ಅತ್ಯಂತ ಉತ್ಸಾಹದಿಂದ ನೀವು ಬಂದು ಭಾಗವಹಿಸಬೇಕು. ಅವ್ರು ಯಾವ್ಯಾವ ಕೆಲಸಗಳನ್ನ ಮಾಡ್ತಾರೆ ನೀವು ಸಹ ಅವ್ರ ಕೆಲಸದೊಳಗೆ ಭಾಗಿಯಾಗಬೇಕು. ಅಂಡ್ ಇವನ್ ನಾವು ಸಹ ಅವ್ರ ಜೊತೆ ಯಾವಾಗ್ಲೂ ಇರ್ತೇವೆ. ಸೊ ವೀರೇಶ್ ಸರ್ ಅವ್ರು ನಂಗೆ ಯಾವಾಗ್ಲೂ ಬಹಳ ಇಷ್ಟ ಆಗ್ತಾರೆ, ಯಾಕಂದ್ರೆ ಅಗ್ದಿ ಉತ್ಸಾಹದಿಂದ ಹಿಂಗ್ ಹೋಗಿ ಅಲ್ಲೋಗಿ ಒಂದ್ ಕಡೆ ಇರುವಂತ ಮನುಷ್ಯ ಅಲ್ಲ. ಸೊ ಈ ಧಾರವಾಡ ಜಿಲ್ಲೆಯ ಯಾವ್ಯಾವ ಕ್ಷೇತ್ರದ ಆಲ್ಮೋಸ್ಟ್ ಎಲ್ಲಾ ಕ್ಷೇತ್ರದೊಳಗೂ ಇದ್ದಾರೆ ಅವ್ರು, ವೀರೇಶ್ ಸರ್. ಹೌದ್ ಸರ್. ಸೊ ಇಂಥ ಇಲ್ಲ ಅಂತಿಲ್ಲ, ಅವ್ರು ಪಾಪ ಎಲ್ಲಾ ಕಡೆ ನೋಡಿರ್ತಾರ, ಅವ್ರ ಪೋಸ್ಟ್ ನೋಡ್ತಿರ್ತೇನೆ ಯೂಶ್ವಲಿ ನಾ ಫೇಸ್ಬುಕ್ ಒಳಗ ವಾಟ್ಸ್ಆಪ್ ಒಳಗ. ಸೊ ಪ್ರತಿ ಕಡೆ ಇಲ್ಲಿ ಅಡ್ಡಾಡ್ರೆ ಇವತ್ತಿಲ್ ಹೋದೆ ಅಲ್ಲಿ ಹೋದೆ ನೋಡ್ತಿರ್ ಹಾಕ್ತಿರ್ತಾರ. ಸೊ ಹಂಗಾಗಿ ಪಾಪ ಅಂತ ಒಂದ್ ಒಳ್ಳೆ ರೀತಿಯೊಳಗ್ ಕೆಲಸ ಮಾಡ್ಲಿಕ್ಕತ್ತಿರೋಂತವ್ರ ಜೊತೆಗೆ ನಾವು ಸಹ ಕೈ ಜೋಡಿಸಿದ್ರೆ ನಾವೇನು ಭಾರಿ ದೊಡ್ಡ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ದೇಶಕ್ಕೆ ಅಥವಾ ಜಗತ್ತಿಗೆ. ಸಿಂಪಲ್ ಎನ್ ವೈ ಕೆ ಜೊತೆ ಕೈ ಜೋಡಿಸಿದ್ರೆ ಸಾಕು, ಎಲ್ಲಾ ಕೆಲಸ ತಾನಾಗಿ ಆಗ್ತದೆ. ಹೌದು ಸರ್. ಸೊ ಹಂಗಾಗಿ ಲಾಸ್ಟಿಗೆ ನಂಗೆ 10 ನಿಮಿಷ ಟೈಮ್ ಕೊಟ್ಟಾರ. ಸೊ ನಾ 10 ನಿಮಿಷ ಮಾತಾಡ್ತೇನೆ, ಹೆಚ್ಚಿಗೆ ಮಾತಾಡಂಗಿಲ್ಲ. ಇನ್ನು 7 ನಿಮಿಷ ಆಗಿದೆ ಕರೆಕ್ಟ್ ಆಗಿ ಲೆಕ್ಕ ಹಾಕಿದ್ರ. ಸೊ ಒಂದ್ ನಂಗೆ ಬಹಳ ಖುಷಿ ಅನ್ಸಿದ್ ಏನು ಅಂತಂದ್ರ, ಮಹಿಳೆಯರೇ ಇರೋದ್ರ ಕಾರಣದಿಂದಾಗಿ ಒಂದು ಬಹಳ ಇಂಪಾರ್ಟೆಂಟ್ ಕೆಲಸ ಆಗ್ತದೆ. ಇದರಿಂದ ಏನು ಅಂತಂದ್ರ, ನಾ ಯಾಕೆ ಎಜುಕೇಶನ್ ಒಳಗೆ ಕೆಲಸ ಮಾಡ್ಲಿಕ್ ಬಂದೆ ಅಂತಂದ್ರ, ನನಗ ಅನ್ಸಿದ್ ಏನು ಅಂತಂದ್ರ, ಸೊ ಶಿಕ್ಷಣವನ್ನ ನಾವು ಬದಲಿ ಮಾಡಿದ್ರ, ಸೊ ಇಡೀ ದೇಶದ ಭವಿಷ್ಯವನ್ನ ಜಗತ್ತಿನ ಭವಿಷ್ಯವನ್ನ ಚಿಟಕಿ ಹೊಡೆಯೋದ್ರೊಳಗೆ ಬದಲಿ ಮಾಡ್ಬೋದು. ಹೌದ್ರಿ, ಶಿಕ್ಷಣ ಬದಲಿ ಆಯ್ತಂದ್ರೆ ಎಲ್ಲರೂ ಬದಲಿ ಆಗ್ತಾರೆ ಫಾಸ್ಟ್ ಆಗಿ. ಸೊ ಆ ಶಿಕ್ಷಣವನ್ನ ಬದಲಿ ಮಾಡುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡಬೇಕು ಅನ್ನೋದು ನನ್ನ ವಿಚಾರ ಇತ್ತು. ಸೊ ಹಂಗಾಗಿ ನಾವು ಎಜುಕೇಶನ್ ಸಿಸ್ಟಮ್ ಒಳಗೆ ಚೇಂಜಸ್ ಏನರ ತರೋಣ ಅಂತೇಳಿ ನಾವು ರಿಫಾರ್ಮ್ಸ್ಗಾಗಿ ಕೆಲಸ ಮಾಡ್ಲಿಕತ್ತೇವೆ. ಬಟ್ ಇನ್ನೂ ಖುಷಿಯ ವಿಷಯ ಏನು ಅಂತಂದ್ರ, ನಾವೊಬ್ರು ಪುರುಷರಾಗಿ ಏನೋ ಒಂದು ಕೆಲಸ ಮಾಡ್ತೀವಿ, ಅಲ್ಲಿ ಹೋಗ್ತೇವೆ ಇಲ್ಲಿ ಹೋಗ್ತೇವೆ, ಏನೋ ಒಂದು ಭಾಷಣ ಮಾಡ್ತೀವಿ, ಏನೇನೋ ಮಾಡ್ತೀವಿ, ಕೆಲಸ ಮಾಡ್ಕೋತಿರ್ತೇವೆ. ಬಟ್ ನಿಜವಾದ ಚೇಂಜ್ ಶುರು ಆಗೋದು ಯಾರಿಂದ ಅಂತಂದ್ರ, ಅದು ನಾರಿಯರಿಂದ, ಅದು ಮಹಿಳೆಯರಿಂದ. ಹೌದಾ? ಸೊ ನಿಮ್ಗಾಗಿ ಒಂದು ಚಪ್ಪಾಳೆ ನಿಮ್ಗಾಗಿ. ಸೊ ಯಾಕೆ ನಾರಿಯರಿಂದ ಅಂತ ನನಗೆ ಹೇಳ್ಬೇಕಂತ ಅನಿಸ್ತದೆ ಅಂತಂದ್ರ, ಸಿ ನಾವೊಬ್ರು ಯಾರೋ ಒಂದ್ ಭಾಷಣ ಕೊಟ್ಟು ಹೋಗ್ಬೋದು, ಆ ಕೆಲಸ ಮಾಡ್ಲಿಕ್ಕೆ ಒಂದು ಹಲವಾರು ಕೈಗಳು ಬೇಕಾಗ್ತದೆ, ಒಂದೇ ಕೈಯಿಂದ ಏನೂ ಕೆಲಸ ಆಗೋದಿಲ್ಲ. ಬಟ್ ಒಬ್ಬ ನಾರಿ ಬದಲಾಯಿತು ಅಂತಂದ್ರ, ಆ ಮನೆಯೊಳಗಿರೋ ಸುತ್ತಲೂ ಪರಿಸರ ಎಲ್ಲ ಬದಲಿ ಆಗ್ತದೆ. ಸೊ ಒಬ್ಬ ನಾರಿ ಅಂತ ಸ್ವಾಮಿ ವಿವೇಕಾನಂದರಂತ ಮಗನನ್ನ ಅಥವಾ ಯಾವ್ದೋ ಛತ್ರಪತಿ ಶಿವಾಜಿ ಅಂತ ಮಗನನ್ನ, ಬೇರೆ ಬೇರೆ ರೀತಿಯ ಒಳ್ಳೆ ಆದರ್ಶಗಳನ್ನ ಇರುವಂತಹ ಮಗನನ್ನ ಹುಟ್ಟಿಸಿ ಸಮಾಜಕ್ಕೆ ಏನಾರೇ ಮಾಡಬಹುದು ಅನ್ನೋಂತ ಪ್ರೇರಣೆಯನ್ನ ತುಂಬಿದ್ರೆ ಇಡೀ ದೇಶ ಇಡೀ ಜಗತ್ತು ಆಟೋಮೆಟಿಕಲಿ ಈಸಿಯಾಗಿ ಫಾಸ್ಟ್ ಆಗಿ ಫಾರ್ವರ್ಡ್ ಆಗ್ತದೆ, ಈಸಿಯಾಗಿ ಬದಲಿ ಆಗುವಂತ ಚಾನ್ಸ್ ಸಿಗ್ತದೆ ನಮ್ಗೆ. ಹೌದ್ರಿ, ಎಸ್ ಆರ್ ನೋ? ಕರೆ ಹೇಳಿಕತ್ತೇನಿ. ಸೊ ಹಂಗಾಗಿ ದಯವಿಟ್ಟು ನನಗೆ ಒಂದು ಕಳಕಳಿಯ ಪ್ರಯತ್ನ ನಮ್ ಎಲ್ಲರ ಕಡೆಯಿಂದ. ಸೊ ಎಲ್ಲ ಇನ್ನೊಂದು ವಾಕ್ಯ ನಂಗೆ ನೆನಪಾಲೇತದ, ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳಿ ವೇದಗಳೊಳಗೆ ಹೇಳ್ತಾರ. ಸೊ ಎಲ್ಲೆಲ್ಲಿ ದೇವತೆಗಳು ನಡೆದಾಡ್ತಾರಂದ್ರ, ಎಲ್ಲಿ ನಾರಿಯರ ಪೂಜೆ ಆಗ್ತದೋ ಅಲ್ಲಿ ದೇವತೆಗಳು ಇರ್ತಾರ ಅಂತೇಳಿ. ಸೊ ಹಾಗಾಗಿ ದಯವಿಟ್ಟು ಎಲ್ಲಾ ನಾರಿಯರು ಇದ್ದೀರಿ, ಸೊ ಹಾಗಾಗಿ ದಯವಿಟ್ಟು ಒಂದ್ ಸಲ ಎನ್ ವೈ ಕೆ ಜೊತೆ ಸೇರ್ಕೊಳ್ರಿ, ಒಂದ್ ಸಲ ನಾವೆಲ್ಲರೂ ದೇಶಕ್ಕಾಗಿ ಏನಾರ ಮಾಡುವಂತ ಪ್ರಯತ್ನವನ್ನು ಮಾಡೋಣ ಅಂತ. ಎಲ್ಲರೂ ಒಂದು ಭರವಸೆಯಿಂದ ಮುಂದಿನ ಬರುವಂತ ಪೀಳಿಗೆಗೆ ನಾವು ಒಂದು ಒಳ್ಳೆಯ ದೇಶವನ್ನು ಕಟ್ಕೊಟ್ಟು ಹೋದ್ರೆ 100% ಅವ್ರು ನಮ್ಮ ನೆನೆಸ್ತಾರ, ಇಲ್ಲಾಂದ್ರೆ 100% ಏನ್ ಮಾಡ್ತಾರ, ಬೈತಾರ, ಶಪಿಸ್ತಾರ, ನಮ್ಗೆ ಯಾರ ನನ್ ಮಕ್ಕಳಪ್ಪ ನಮ್ ಹಿರಿಯಾರು ಅಂತೇಳಿ. ಹೌದು, ಸೊ ನಮಗೆ ಯಾರು ಹಿಂದಿನವ್ರು ನಮಗ್ ಚಲೋ ದೇಶವನ್ನ ಕೊಟ್ಟು ಹೋದ್ರು, ಸೊ ನಾವು ಸಹ ಅದೇ ರೀತಿಯಾಗಿ ಒಳ್ಳೆ ದೇಶವನ್ನ ಮುಂಬರುವಂತಹ ಜನರಿಗೆ ಕೊಡೋಣ ಅನ್ನೋಂತಹ ಆಶಯದಿಂದ ಒಂದ್ಸಲ ಎಲ್ಲರೂ ನಾರಿ ಶಕ್ತಿ ಎಷ್ಟು ಜೋರ್ ಆಗದ ನೋಡೋಣ ಅಂತೇಳಿ ಒಂದ್ ಸಲ ಭಾರತ್ ಮಾತಾಗಿ ಜೈಕಾರ ಹಾಕೋಣ. ಎಸ್ ಆರ್ ನೋ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಸ್, ಎಲ್ಲ ಜಗನ್ಮಾತೆಯ ಸ್ವರೂಪಿಣಿಯಾಗಿರುವಂತಹ ಸ್ತ್ರೀಯರಿಗೆ ನನ್ನ ವಿಶೇಷ ಕೃತಜ್ಞತೆಗಳು ಹಾಗೂ ನಮಸ್ಕಾರಗಳು. ಧನ್ಯವಾದಗಳು.